ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಶುಭೋದಯ ಎಲ್ರಿಗೂ. ಮಾರ್ನಿಂಗ್ ವಾಕಿಂಗು ವಾಯ್ಸ್ ನಿಧಾನ ಕೇಳಿಸ್ತಿದೆಯೋ ಗೊತ್ತಿಲ್ಲ. ಎಲ್ರಿಗೂ ಗುಡ್ ಮಾರ್ನಿಂಗ್. ಬನ್ನಿ, ಇವತ್ತು ಬೆಳಗ್ಗೆ ಹಸು ದರ್ಶನ ಮಾಡ್ತೀನಿ. ಎಷ್ಟೊಂದು ಹೋಗ್ತಾಯಿದೆ ನೋಡಿ. ಹಳ್ಳಿಗಳ ಕಡೆ ಜಾಸ್ತಿ ನೋಡ್ತೀವಿ, ಬಟ್ ಸಿಟಿ ಕಡೆ ತುಂಬ ಕಡಿಮೆ ನೋಡ್ತಾ ಇದ್ದೀವಿ. ಬಿಸಿಲು ಕೂಡ ಏರಿದೆ. ಗುಡ್ ಮಾರ್ನಿಂಗ್ ಎಲ್ರಿಗೂ. ಹೇಗಿದ್ರ ಎಲ್ಲರೂ ಕೂಡ? ಎಲ್ಲೆಲ್ಲೋ ರೋಡ್ಗಳು ಕಿತ್ತಾಕುತ್ತಿದ್ದಾರೆ ಬೆಂಗಳೂರಲ್ಲಿ. ಒಂದು ರೋಡ್ ಹಾಕಿದ್ದಾರೆ, ಒಂದು ರೋಡ್ ಹಾಕಿಲ್ಲ. ಇಲ್ಲೊಂದು ಹಸು ಬರ್ತಾಯಿದೆ ನೋಡ್ಬೋದು. ಈ ರೋಡ್ ಕಾಮಗಾರಿ ನೋಡಿ, ಮೋರಿಗಳು ಹೇಗಿದ್ದಾವೆ. ಈ ಚೇಂಬರಲ್ಲಿ ಏನಾರ ಯಾರು ಮಕ್ಳಿಗಿಕ್ಳು ಬಿದ್ದರೆ ಮುಗ್ದೋಯ್ತು ಕತೆ. ಒಂದು ರೋಡ್ ಟಾರ್ ಹಾಕಿದ್ದಾರೆ, ಒಂದು ರೋಡ್ ಟಾರ್ ಹಾಕಿಲ್ಲ. ಎಲ್ರಿಗೂ ಹೇಗಿದ್ದೀರಾ? ಒಂದು ಸೈಡ್ ಹಾಕಿದರೆ ಒಂದು ಸೈಡ್ ಟಾರ್ ಹಾಕಿಲ್ಲ. ಗುಡ್ ಮಾರ್ನಿಂಗ್ ಎಲ್ರಿಗೂ, ಶುಭೋದಯ. ಟಿಫನ್ನು ಕಾಫಿ ಆಯಿತಾ? ಥ್ಯಾಂಕ್ ಯು ಪ್ರತಿಯೊಬ್ಬರಿಗೂ ಲೈವಲ್ಲಿ ಬ್ಲಾಗಲ್ಲಿ ಸಪೋರ್ಟ್ ಮಾಡ್ತಾಯಿರೋರಿಗೆ. ಎಲ್ಲೆಲ್ಲೂ ಹೊಸ ಹೊಸ ಬಿಲ್ಡಿಂಗ್ ಎದ್ದೇಳ್ತಾ ಇದೆ. ಹಸುಗಳು ನೋಡ್ಬೋದು. ಹಳ್ಳಿಗಳ ಕಡೆ ಜಾಸ್ತಿ ನೋಡ್ತೀವಿ, ಇಲ್ಲೆಲ್ಲ ರೋಡೆಲ್ಲ ಇನ್ನೂ ಮಾಡ್ತಾಯಿದ್ದಾರೆ. ಬೆಳಗ್ಗೆ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ, ಕಾಲೇಜ್ಗೆ ಹೋಗೋ, ಕೆಲ್ಸಕ್ಕೆ ಹೋಗೋದು ತುಂಬ ಕಷ್ಟ ಆಗುತ್ತೆ. ಮಾರ್ನಿಂಗ್ ವಾಕಿಂಗ್. ನೀವೆಲ್ಲರೂ ಹೇಗಿದ್ದೀರಾ? ನೀವು ವಾಕಿಂಗ್ ಮಾಡ್ತೀರಾ? ನೋಡಿ ಸೂರ್ಯನ ಬಿಸಿಲು ಹೇಗಿದೆ. ಈ ಥರ ಬಿಸಿಲಲ್ಲಿ ವಾಕಿಂಗ್ ಮಾಡೋದ್ರಿಂದ ಬಾಡಿಗೂ ಕೂಡ ಸನ್ ಇದು ಬೀಳುತ್ತೆ, ನಮ್ಮ ಬಾಡಿ ಮೇಲೆ ಬೀಳೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸನ್ರೈಸ್ ಸೂರ್ಯನ ಬೆಳಕು ಬೀಳೋದ್ರಿಂದ. ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು, ಧನ್ಯವಾದಗಳು ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಮಾರ್ನಿಂಗ್ ವಾಕಿಂಗ್ 8 o'clock ಅಥವಾ 10 o'clockಗೆ. ನೀವೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಿಮಗೆ ಸಾಧ್ಯವಾದ ಸಮಯ ಬೆಳಗ್ಗೆ ಅಥವಾ ಸಂಜೆ ಅಥವಾ ಡೈಲಿ 2 ಟೈಮ್ ವಾಕಿಂಗ್ ಮಾಡಿ. ತುಂಬ ಒಳ್ಳೆಯದು. ಪಾರ್ಕ್ಗಳಿಗೆ ಹೋಗಿ ಅಥವಾ ರೋಡ್ ಸೈಡ್ ಆದರೂ ವಾಕಿಂಗ್ ಮಾಡಿ. ತುಂಬ ಕೇರ್ಫುಲ್ಲಾಗಿ ಮಾಡಿ. ವಾಕಿಂಗ್ ಇಸ್ ವೆರಿ ಗುಡ್ ಫಾರ್ ಹೆಲ್ತ್. ದಪ್ಪಗಿರೋರೇ ಮಾಡಬೇಕು ಅನ್ನೋದೇನಿಲ್ಲ, ಸಣ್ಣಗಿರೋರು ಕೂಡ ಮಾಡ್ಬೋದು. ಆರೋಗ್ಯ ದೃಷ್ಟಿಯಿಂದ ಜೀರ್ಣಕ್ರಿಯೆಗೂ ಕೂಡ ತುಂಬ ಒಳ್ಳೆಯದು. ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಸೋ ಮಚ್ ಫ್ರೆಂಡ್ಸ್. ಥ್ಯಾಂಕ್ ಯು ಫಾರ್ ಯುವರ್ ಸಪೋರ್ಟ್ ಲೈವಲ್ಲಿ, ವೀಡಿಯೋದಲ್ಲಿ. ನಾನು ಕೂಡ ಅದೇ ರೀತಿ ಮಾಡ್ತೀನಿ ನೋಡಿ. ಬೀದಿಲಿ ನಾಯಿಗಳು ಹೆಂಗೆ ಮಲಗಿದ್ದಾವೆ. ನಾಯಿಗಳಿಗಿರೋ ನಿಯತ್ತು ಮನುಷ್ಯರಿಗಿಲ್ಲ ಅಂತಾರೆ, ಹೌದಾ? ಕಮೆಂಟ್ ಮಾಡಿ. ಯಾರು ಹೊಸೊಬ್ರು ಬಂದರೆ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತವೆ. ಮನೆಗೆ ಸಾಕಿರೋ ನಾಯೇ ಅಲ್ಲ, ಏರಿಯಾದಲ್ಲಿರೋ ನಾಯಿಗಳು ಅಷ್ಟೇ. ಒಂದು ಸರ್ಕಲಲ್ಲಿ ಕೂತಿರ್ತವೆ. ಹಾಗೆ ಕೂಡ ಇನ್ನೂ ರೋಡ್ಗಳೆಲ್ಲ ರೆಡಿ ಮಾಡಿಸ್ಬೇಕು ಗೌರ್ಮೆಂಟವರು. ಹಾಗೆ ಕೂಡ ನೋಡ್ಬೋದು ನಮ್ಮ ಮನೆ ಮುಂದೆ ತೆಂಗಿನ ತೋಟ. ಬಿಸಿಲು ಹೇಗಿದೆ, ಗ್ರೀನರಿ. ವೆರಿ ಗುಡ್ ಮಾರ್ನಿಂಗ್, ಶುಭೋದಯ. ಆಲ್ಮೋಸ್ಟ್ ನಂದು ವಾಕಿಂಗ್ ಆಯಿತು. ಥ್ಯಾಂಕ್ ಯು ಎಲ್ರಿಗೂ, ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಫಾರ್ ಯುವರ್ ಸಪೋರ್ಟ್. ಬೈ ಟೇಕ್ ಕೇರ್ ಫ್ರೆಂಡ್ಸ್. ಇನ್ನೂ ರಂಗೋಲಿ ಎಲ್ಲ ಹಾಕಬೇಕು, ಇದು ನೆನ್ನೆದು. ಥ್ಯಾಂಕ್ ಯು, ಟೇಕ್ ಕೇರ್.